नमस्कार वीक्षकरे, नम्म दैत्य आटगाररद हागू होडीबडी आटदल्ली पंटरु आदंत नम्म यूनिवर्स बॉस क्रिस गेल अवरु क्रिकेट वृत्ति जीवन के विदाय हेळलिदारंते। अवर बग्गे नावु वीडियोदल्ली निम्म जोते शेर माड्लिद्दीवि। शेर माडोकिंत मुंचे नीवेन् माड्तीरप्प अंद्रे वीडियोकोंदु लाइक कोडि, हागेने सब्स्क्राइब आगि सपोर्ट माडि। दैत्य आटगार क्रिस गेल अवरु इवाग तन्न वृत्ति जीवन के क्रिकेट वृत्ति जीवन के विदाय हेळलिदारंते। ಅವರು ಕೊನೆಯ ಆಟ ಆಡೋದು ಐರ್ಲೆಂಡ್ ವಿರುದ್ಧ, ಐರ್ಲೆಂಡ್ ವಿರುದ್ಧ ಏಕದಿ 20 ಪಂದ್ಯದಲ್ಲಿ ಕೊನೆಯ ಆಟ ಆಡಿಬಿಟ್ಟು ಅವರು ವಿದಾಯ ಹೇಳಲಿದ್ದಾರಂತೆ। ಆದ ಕಾರಣ ವೆಸ್ಟ್ ಇಂಡೀಸ್ ಇವರ ವಿದಾಯಕ್ಕೆ ವೆಸ್ಟ್ ಇಂಡೀಸ್ ದೇಶ ಈಗಾಗಲೇ ಪೂರ್ವ ಸಿದ್ಧತೆ ಮಾಡಿಕೊಳ್ಳುತ್ತಾ ಇದೆ ಅಂತೆ ಸುದ್ದಿ ಬಂದಿದೆ। ಕ್ರಿಸ್ ಗೇಲ್ ಅವರು ಐಪಿಎಲ್ ಪಂದ್ಯಗಳಲ್ಲಿ ಒಂದು ಉತ್ತಮ ಬ್ಯಾಟಿಂಗ್ ಆಡಿದ್ದಾರೆ ಎಂದು ಹೇಳಬಹುದಾಗಿದೆ। ಏನಪ್ಪಾ ಅಂದ್ರೆ ಆ ಬ್ಯಾಟಿಂಗ್ ನಮ್ಮ ಆರ್ಸಿಬಿ ಬರ ಒಂದು ಸೀಸನ್ನಲ್ಲಿ ಅವರು ಪುಣೆ ಎದುರ ಒಂದು ಹೈ ಸ್ಕೋರ್ ಮಾಡಿದ್ದರು। ರಾಹುಲ್ ಶರ್ಮಾ ಅವರು ಬಾಲಿಂಗ್ ಸ್ಪಿನ್ನರ್ ಬಾಲಿಂಗ್ ಎದುರು 5 ಸಿಕ್ಸರ್ ಹಾಗೂ ಒಂದು ಬೌಂಡ್ರಿ ಮುಖಾಂತರ ಒಂದು ಅತಿ ಹೆಚ್ಚು ರನ್ ಮಾಡಿದ್ದಾರೆ ಎಂದು ಹೇಳಬಹುದಾಗಿದೆ। ಆ ಪಂದ್ಯದಲ್ಲಿ ಇವರು ಹೈ ಸ್ಕೋರ್ ಆಗಿತ್ತು, 170 ಪ್ಲಸ್ ರನ್ ಇವರು ಮಾಡಿಬಿಟ್ಟಿದ್ದರು ಆವಾಗ ಒಂದು। ಆವಾಗ ಏನು ಹವಾ ಇತ್ತಪ್ಪ ಅಂದರೆ ಅವರು ಒಟ್ಟಿ ಸಿಕ್ಸರ್ ಹೊಡೆಯೋದಲ್ಲಿ ಪಂಡ್ರೆ ಎಂದು ಹೇಳಬಹುದಾಗಿತ್ತು। ಇರಲಿ ಬಿಡಿ, ಕ್ರಿಸ್ ಗೇಲ್ ಅವರು ತುಂಬಾನೇ ಒಂದು ಕ್ರಿಕೆಟ್ ಜೀವನದಲ್ಲಿ ಒಂದು ತುಂಬಾ ದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ ಎಂದು ಹೇಳಬಹುದು। ಸ್ನೇಹಿತರೆ, ಈಗಾಗಲೇ ವಿದಾಯ ಹೇಳಲಿರುವ ಕ್ರಿಸ್ ಗೇಲ್ ಅವರು ಇವಾಗ ಐಪಿಎಲ್ ಪಂದ್ಯದಲ್ಲಿ ಆಡ್ತಾರಾ ಅಥವಾ ಇಲ್ವೋ ಎಂಬುದು ನಿಮ್ಮ ಅಭಿಪ್ರಾಯ, ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ। ಹಾಗೇನೇ ಈ ಚಾನೆಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ। ಧನ್ಯವಾದಗಳು।